ಕಾದುದು ಈತನ ನಾಮವು ಆ ಪ್ರಹ್ಲಾದನ ಆಸರು ಬೇಸರನು ಕಾದುದು ಈತನ ನಾಮವು ಆ ಪ್ರಹ್ಲಾದನ ಆಸರು ಬೇಸರನು ಬಳಿಕ ಈ ದಯಾಂಬುಧಿ ಧನುಜಪತಿ ದಿಟ್ಟಿಸಿದ ಕಂಬದಲ್ಲಿ ಆದುದು ಆವಿರ್ಭವ ಬಳಿಕ ಈ ದಯಾಂಬುಧಿ ಧನುಜಪತಿ ದಿಟ್ಟಿಸಿದ ಕಂಬದಲ್ಲಿ ಆದುದು ಆವಿರ್ಭವ ಸಿಡಿಲಿನ ಸೋದರದ ಕಣ್ಣುಗಳ ಬಾಳದ ಬೀದಿಗಿಚ್ಚಿನ ರೌದ್ರದಲ್ಲಿ ನರಸಿಂಹ ರೂಪಾಗಿ ಸಿಡಿಲಿನ ಸೋದರದ ಕಣ್ಣುಗಳ ಬಾಳದ ಬೀದಿಗಿಚ್ಚಿನ ರೌದ್ರದಲ್ಲಿ ನರಸಿಂಹ ರೂಪಾಗಿ ಸಿಂಹಾವತಾರದ ವಿಚಾರಕ್ಕೆ ಬರ್ತಾ ಇದ್ದೇವೆ. ಕೃಷ್ಣ ಇಲ್ಲಿ ಅಗ್ರಪೂಜೆಗೆ ಒಳಗಾಗಿದ್ರೆ ಸಾಮಾನ್ಯ ಮನುಷ್ಯ ತಿಳ್ಕೊಳ್ಬೇಡಿ, ಅವನು ಇಂಥ ಅವತಾರಗಳನ್ನು ತಾಳಿ ಬಂದವನು, ಶಿಶುಪಾಲನಿಗೆ ಅವನನ್ನು ಇಷ್ಟು ಹೀಯಾಳಿಸೋದಕ್ಕೆ ಅಧಿಕಾರ ಇಲ್ಲ ಅನ್ನೋದನ್ನ ಇಲ್ಲಿ ನೃಸಿಂಹಾವತಾರದ ವರ್ಣನೆಯ ಮೂಲಕ ಹೇಳ್ತಾ ಇದ್ದಾನೆ ಕುಮಾರವ್ಯಾಸ. ಆ ಕುಮಾರವ್ಯಾಸ ಭಾರತದ ಸಭಾಪರ್ವದ 9ನೆಯ ಸಂಧಿಯ 43ನೇ ಪದ್ಯಕ್ಕೆ ನಾವು ಬಂದಿದ್ದೇವೆ. ಏನಾಯ್ತು, ಹಿರಣ್ಯಕಶಿಪು ಲೋಕದಲ್ಲಿ ವಿಷ್ಣುವಿನ ಹೆಸರನ್ನು ತೊಡೆದು ಬಿಡ್ತೇನೆ ಅಂತ ಹೊರಟ. ತನ್ನ ಹೆಂಡತಿ ಮಕ್ಕಳೇ ವಿಷ್ಣು ಭಕ್ತರಾದರೂ ಕೂಡ ಅವರಿಗೆ ತುಂಬಾ ಕಿರುಕುಳವನ್ನು ಕೊಟ್ಟ. ಅದನ್ನು ತಡೆಯಲಾರದೆ ಪ್ರಹ್ಲಾದ ವಿಷ್ಣುವನ್ನು ಧ್ಯಾನಿಸಿದ ಅಂತ ಬರ್ತದೆ. ಕಾದು ದೀತನ ನಾಮ ಆ ಪ್ರಹ್ಲಾದನ ಆಸರು ಬೇಸರು. ಆಸರು ಬೇಸರು ಅಂದರೆ ಅವನಿಗೆ ಆಗಿದ್ದಂತಹ ಯಾತನೆ, ತುಂಬ ಬೇಜಾರಾಗಿತ್ತು. ಒಂದು ತನ್ನಿಷ್ಟ ಬಂದ ವ್ಯಕ್ತಿಯ ಗುಣಗಾನ ಮಾಡೋದಕ್ಕೆ ಈ ರಾಜ್ಯದಲ್ಲಿ ಅವಕಾಶ ಇಲ್ವಲ್ಲ, ಅದು ತನ್ನ ತಂದೆ ಹೀಗೆ ಮಾಡ್ತಾ ಇದ್ದ ತಂದೆ ಮಕ್ಕಳ ನಡುವೆ ಎಷ್ಟು ಭಿನ್ನಾಭಿಪ್ರಾಯ ಇದೆ. ರಾಕ್ಷಸ ಅವನು, ಇವನು ರಾಕ್ಷಸನೇ, ಆದರೆ ಇವನಲ್ಲಿ ಮಾನವೀಯತೆ ತುಂಬ ಇದೆ. ಅದನ್ನು ಅಪ್ಪ ಬಿಡ್ತಾ ಇಲ್ಲ. ಬೇಸರದಿಂದ ಅವನು ವಿಷ್ಣುವಿನ ಸ್ತೋತ್ರ ಮಾಡ್ತಾನೆ. ಬಳಿಕ ಆ ದಯಾಂಬುಧಿ ಧನುಜಪತಿ ದಿಟ್ಟಿಸಿದ ಕಂಬದಲ್ಲಿ ಆದುದು ಆವಿರ್ಭಾವ. ದಯಾಂಬುಧಿಯಾದ ವಿಷ್ಣು ಪ್ರಹ್ಲಾದನ ಆಸರು ಬೇಸರವನ್ನು ಕಡಿಯುವ ರೀತಿಯಲ್ಲಿ ವರ್ತಿಸ್ತಾನೆ. ಕೊನೆಯಲ್ಲಿ ಒಂದು ದಿವಸ ಕೇಳ್ತಾನೆ ಹಿರಣ್ಯಕಶಿಪು, ಬೇಜ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಲ್ಲ ಇವನು, ಯಾಕೆ ಹೀಗೆ ಮಾಡ್ತಿದ್ರೆ ಅವನು ಎಲ್ಲ ಕಡೆ ಇದ್ದಾನೆ. ಇದು ಬಹಳ ಪ್ರಸಿದ್ಧವಾದ ಕಥೆ ಇದೆ. ದೇವರು ಇಲ್ಲದ ಕಡೆನೇ ಇಲ್ಲ, ಎಲ್ಲ ಕಡೆ ಇರ್ತಾನೆ. ಹಾಗಾದ್ರೆ ಇಲ್ಲಿದಾನೋ? ಇಲ್ಲಿದ್ದ ಸಮುದ್ರದಲ್ಲಿ ಇದ್ದಾನೆ, ಆಕಾಶದಲ್ಲಿದ್ದಾನೆ, ಎಲ್ಲ ಕಡೆ ಇದ್ದಾನೆ ಅಂದ್ರೆ ಅವನಲ್ಲೇ ಒಂದು ಕಂಬವನ್ನು ತೋರಿಸ್ತಾನೆ. ನೋಡೋಣ ನಿನ್ನ ಯೋಗ್ಯತೆಯನ್ನ, ಈ ಕಂಬದಲ್ಲಿ ನೀನು ತೋರಿಸು. ಪ್ರಹ್ಲಾದನಿಗೆ ಪೂರ್ಣ ನಂಬಿಕೆ ಇರೋದ್ರಿಂದ ಖಂಡಿತ ಕಂಬದಲ್ಲಿಯೇ ಅವನು ಹೊಡೆದು ಮೂಡ್ತಾನೆ, ನೀನೇನು ಯೋಚನೆ ಮಾಡಬೇಕಾಗಿಲ್ಲ ಅಂತ ಹೇಳ್ತಾನೆ. ಆಗ ಧನುಜಪತಿ ದಿಟ್ಟಿಸಿದ ಕಂಬದಲ್ಲಿ ಆದುದು ಆವಿರ್ಭಾವ. ಆ ಕಂಬದ ಕಡೆ ದುರುಗುಡ್ಕೊಂಡು ನೋಡ್ತಾನೆ. ಬರಲಿ ಅವನು ಈಚೆಗೆ, ಗದೆ ಇಟ್ಕೊಂಡಿದ್ದಾನೆ, ನಾನು ಹೋರಾಡ್ತೀನಿ, ಯಾರವನು, ಬರಲಿ ಅವನಿದ್ದರೆ ಈಚೆಗೆ ಅಂತ ಹೇಳಿದ್ರೆ ಆ ಕಂಬ ನಾಟಕಗಳಲ್ಲಿ ಇದನ್ನು ಗುಬ್ಬಿ ವೀರಣ್ಣವರು ತೋರಿಸ್ತಾ ಇದ್ದ ರೀತಿಯನ್ನು ನೋಡಿದ್ರು. ಕಂಬವನ್ನು ಹೊಡೆದುಕೊಂಡು ಬಂದಂತಹ ಅಂದರೆ ದೈವ ಯಾವ ನಿಮಿಷದಲ್ಲಿ ಹೇಗೆ ಯಾವ ರೂಪದಲ್ಲಿ ಕಾಣಿಸುತ್ತೆ ಅಂತ ನಮ್ಗೆ ಹೇಳೋಕ್ಕಾಗೋದಿಲ್ಲ. ಎಲ್ಲದರಲ್ಲೂ ಇದೆ ಅನ್ನೋದೇ ನಮ್ಮ ಅವತಾರಗಳ ಕಲ್ಪನೆಯಲ್ಲಿ ಮುಕ್ತಾಗಿ ಭೀಷ್ಮರ ಮಾತಿನಲ್ಲಿ ಬರೋದು, ಎಲ್ಲ ಕಡೆ ಇದ್ದಾನೆ. ಕಂಬ ಹೊಡ್ಕೊಂಡು ಬರೋದು ಅವನಿಗೇನು ಕಷ್ಟವೇ? ಹಾಗೆ ಬಂತು ಆದುದು ಆವಿರ್ಭಾವ. ಹೇಗಿದ್ದ ಅವನು ನರಸಿಂಹ, ಅದರ ವರ್ಣನೆಯನ್ನು ಸ್ವಲ್ಪ ರೌದ್ರ ಚಿತ್ರವನ್ನು ಕೊಡಬೇಕಾದ್ರೆ ಕುಮಾರವ್ಯಾಸ ಬಹಳ ಒಳ್ಳೆಯ ಭಾವ ಸಂದರ್ಭವನ್ನು ಸೃಷ್ಟಿ ಮಾಡ್ತಾನೆ. ಏನಂದರೆ ಆದುದು ಆವಿರ್ಭಾವ ಅಂದರೆ ನೃಸಿಂಹಾವತಾರ ಆಯ್ತಂತೆ. ಹೇಗೆ? ಸಿಡಿಲಿನ ಸೋದರರ ಕಣ್ಣುಗಳ ಬಾಳದ, ಬಾಳ ಅಂದರೆ ಹಣೆ, ಆ ಸಿಡಿಲಿನ ಸೋದರ ಅಂದರೆ ಸಿಡಿಲು ಗುಡುಗು ಇತ್ಯಾದಿ ಕೇಳ್ತೀವಲ್ಲ, ಭಾರಿ ಶಬ್ದ, ಆ ರೀತಿಯಲ್ಲಿ ಉಗ್ರವಾಗಿರ್ತಕ್ಕಂತಹ ಬಾಳ ಹಣೆ, ಬೀದಿ ಗಿಚ್ಚಿನ ರೌದ್ರದಲ್ಲಿ ಅಂದರೆ ಉಗ್ರ ಬೆಂಕಿ ಕೆಂಡದ ಉಂಡೆಯ ರೀತಿಯಲ್ಲಿ ನೃಸಿಂಹ ರೂಪಾಗಿ ಆದುದು ಆವಿರ್ಭಾವ. ಅಂದರೆ ಪ್ರಹ್ಲಾದ ನಿಜವಾಗಿ ನಂಬಿದ್ದ,
ಆ ನಂಬಿದ ರೀತಿಯಲ್ಲೇನೆ ಕಂಬದಲ್ಲೇನೆ ಅವನು ಪ್ರತ್ಯಕ್ಷನಾಗ್ತಾನೆ. ಉಗುರುಳು ಅಸುರನ ಕರುಳ ದಂಡೆಯ ನುಗಿದು ಕೊರಳಲಿ ಹಾಕಿ ದೈತ್ಯನ ಮಗನ ಪತಿಕರಿಸಿದನು. ಸತ್ರೋಧಾಗಿ ಪಲ್ಲವಿದಿ ಉಗುರುಳು ಅಸುರನ ಕರುಳ ದಂಡೆಯ ನುಗಿದು ಕೊರಳಲಿ ಹಾಕಿ ದೈತ್ಯನ ಮಗನ ಪತಿಕರಿಸಿದನು. ಸತ್ಕ್ರೋಧಾಗ್ನಿ ಪಲ್ಲವಿಸಿ ಭುಗಿ ಭುಗಿಲ್ ಭುಗಿಲೆದು ಕಬ್ಬೊಗೆ ನೆಗೆಯಲು ಉರಿ ಒಡೆದು ಅಭುಜ ಅಜಾಂಡದ ಬಗರಗೆಯ ಭೇದಿಸಿತು. ಈತನ ಕೆಣಕ ಬೇಡಲ್ದ ಭುಗಿ ಭುಗಿಲ್ ಭುಗಿಲೆದು ಕಬ್ಬೊಗೆ ನೆಗೆಯಲು ಉರಿ ಒಡೆದು ಅಭುಜ ಅಜಾಂಡದ ಬಗರಗೆಯ ಭೇದಿಸಿತು. ಈತನ ಕೆಣಕ ಬೇಡಲ್ದ ಅಭುಜ ಜಾಂಡ ಅಂದ್ರೆ ಬ್ರಹ್ಮಾಂಡ ಅಂತಾರೆ. ವಿಷ್ಣು ಕೇವಲ ಸೌಮ್ಯ ರೂಪಿ ಅಂತ ತಿಳ್ಕೊಳ್ಬೇಡ, ಉಗ್ರನೂ ಆಗ್ತಾನೆ. ಅಂಥವನನ್ನ ಕೆಣಕಿದ್ದು ಬಹಳ ತಪ್ಪಾಯ್ತು ಅನ್ನೋ ಅರ್ಥದಲ್ಲಿ ಭೀಷ್ಮರು ಹೇಳ್ತಾ ಇದ್ದಾರೆ. ಉಗುರುಳು ಅಸುರನ ಕರುಳ ದಂಡೆಯ ನುಗಿದು ಕೊರಳಲಿ ಹಾಕಿ, ಉಗುರಿನಿಂದ ಅವನ ಎದೆಯನ್ನು ಲಕ್ಷಣವಾಗಿ ಅವನು ಹೋದ ಎದ್ದ ಅವನ ಬಲವಾಗಿ ಹಿಡ್ಕೊಂಡ ಹಿರಣ್ಯಾಕ್ಷನನ್ನ ಅವನನ್ನ ತನ್ನ ತೊಡೆಯ ಮೇಲೆ ಕೂರಿಸ್ಕೊಂಡ. ಉಗುರಿನಲ್ಲಿ ಯಾಕೆ ಕೊಂದ ಅನ್ನೋದಕ್ಕೆ ಉಗುರಿನಿಂದ ಪರಚಿ ಅವನ ದೇಹವನ್ನ ಕರುಳನ್ನು ಬಗೆದು ತನ್ನ ಕೊರಳಿಗೆ ಹಾಕೊಂಡ. ಯಾಕೆಂದ್ರೆ ಹಿರಣ್ಯಕಶಿಪುವಿಗೆ ವರ ಇತ್ತು, ಅವನನ್ನು ಹಗಲಲ್ಲಿ ಕೊಲ್ಲಬಾರ್ದು, ರಾತ್ರಿಯಲ್ಲಿ ಕೊಲ್ಲಬಾರ್ದು, ಆಯುಧದಿಂದ ಕೊಲ್ಲಬಾರ್ದು, ಮತ್ತೆ ಮನೆ ಒಳಗೆ ಕೊಲ್ಲಬಾರ್ದು, ಮನೆ ಹೊರಗೆ ಕೊಲ್ಲಬಾರ್ದು, ನಂಗೆ ಇಂಥ ಕಡೆ ಸಾವಾಗಬಾರ್ದು ಅಂತ ಹೇಳಿದ್ದ. ಅದರಿಂದ ಇಲ್ಲಿ ಮನೆ ಒಳಗು ಅಲ್ಲ ಹೊರಗು ಅಲ್ಲ, ಕೊಸ್ತಿನ ಮೇಲೆ ಅವನು ಕೂರಿಸ್ಕೊಂಡಿದ್ದಾನೆ. ಆಮೇಲೆ ಅದು ಹಗಲು ಅಲ್ಲ ರಾತ್ರಿನೂ ಅಲ್ಲ ಸಂಜೆ. ಆಮೇಲೆ ಆಯುಧದಿಂದ ಕೊಲೆ ಬೇಡ ಅಂದಿದ್ನಲ್ಲ, ಉಗುರಿನಿಂದಲೇ ಅವನ ಬಗ್ಗಿದ್ದಾನೆ. ಇಷ್ಟು ಹಿನ್ನೆಲೆ ಇದೆ ಇದಕ್ಕೆ. ಉಗುರುಳು ಅಸುರನ ಕರುಳ ದಂಡೆಯನ್ನುಗಿದು, ಉಗಿದು ಅಂದ್ರೆ ಆಚೆಗೆ ಹೇಳಿದ್ರು, ಕೊರಳಲ್ಲಿ ಹಾಯಿಸಿದನು. ಹಾಗೆ ಮಾಡಿ ಹಿರಣ್ಯಕಶಿಪುವನ್ನು ಕೊಂದು ದೈತ್ಯನ ಮಗನ ಪತಿಕರಿಸಿದನು. ತತ್ ಕ್ರೋಧಾಗ್ನಿ ಪಲ್ಲವಿಸಿ, ಅವನ ಕೋಪದಿಂದ ಬೆಂಕಿ ಪಲ್ಲವಿಸಿ ಹರಡ್ಕೊಂಡ್ಬಿಡ್ತಲ್ಲ ಉಗ್ರನಾಗ್ಬಿಟ್ಟ, ಅವನನ್ನು ಅನಾಮಕ ಹೇಳ್ಕೊಂಡು ಹೊಸ್ತಿನ ಮೇಲೆ ಕೂರಿಸ್ಕೊಂಡು ಅವನ ಉಗುರುಗಳಿಂದಲೇ ಎದೆಯನ್ನು ಬಗೆದು ಕರುಳನ್ನು ತನ್ನ ಕೊರಳಿಗೆ ಹಾಕಿಕೊಂಡ. ಆ ಭುಗಿ ಭುಗಿಲ್ ಭುಗಿಲ್ ಎಂದು ಕಬ್ಬೊಗೆ ನೆಗೆಯಲು ಉರಿ ಹೊಡೆದುದು. ಏನು ಉರಿ ಎದ್ಬಿಡುತ್ತೆ ಗೊತ್ತ, ಅವನು ಆ ಅವತಾರವನ್ನು ತಾಳಿದ ಸಂದರ್ಭ ಅಂಥದ್ದು. ಅದು ಅಭುಜ ಜಾಂಡದ ಬಗರಗೆ, ಬಗರಗೆ ಅಂದರೆ ಊಟ ಅಂತ ಹೇಳಿ. ಈ ಒಣಗಿದ ಕೆರೆಗಳಲ್ಲಿ ನೆಲ ಒಣಗೋಗಿತ್ತಲ್ಲ ಮಳೆಯಲ್ಲದೆ, ಆ ಒಣಗೋಗಿದ್ದ ಸಂದರ್ಭದಲ್ಲಿ ಅದನ್ನು ಕೆರೆದ್ರೆ ನೀರು ಉಕ್ಕುತ್ತಲ್ಲ, ಅದಕ್ಕೆ ಬಗರಗೆ ಅಂತ ಹೆಸರು. ಹಾಗೆ ಉಕ್ಕಿತು ಅಂದರೆ ಈತನ ಕೆಣಕ ಬೇಡ. ಆದ್ದರಿಂದ ಶಿಶುಪಾಲ ನೀನು ತಪ್ಪು ಮಾಡ್ತಾ ಇದೆಯೇ, ಯಾರು ಕೃಷ್ಣ ಅಂತ ಗೊತ್ತಿಲ್ಲದೇನೆ ನೀನು ಇಷ್ಟು ಕೆಟ್ಟ ಮಾತನಾಡಿದ್ದೆ, ಇಂಥ ಕೆಲಸವನ್ನು ನೀನು ಮಾಡಬಾರ್ದು. ಕೃಷ್ಣನಿಗೆ ನಾವು ಪಟ್ಟವನ್ನು ಅಗ್ರಪಟ್ಟವನ್ನು ಕಟ್ತಾ ಇರೋದು ಸ್ವಲ್ಪವೂ ಅಸಮಂಜಸ ಅಲ್ಲ ಅನ್ನೋದನ್ನು ತಿಳ್ಕೊ ಅಂತೇಳಿ ಸ್ಪಷ್ಟೋಕ್ತಿಗಳಲ್ಲಿ ನೃಸಿಂಹಾವತಾರದ ವರ್ಣನೆಯ ಹಿನ್ನೆಲೆಯಲ್ಲಿ ಎಚ್ಚರಿಕೆಯ ರೂಪದಲ್ಲಿ ಹೇಳ್ತಾ ಇದ್ದಾನೆ ಭೀಷ್ಮ.